ನಿಮಿಷದಲ್ಲಿ ಆರೋಗ್ಯ, ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನೆಲ್ನಲ್ಲಿ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅನಘ, ವೇದ ಆರೋಗ್ಯ ಕೇಂದ್ರ ನಿಸರ್ಗ ಮನೆ ಸಿರ್ಸಿ. ಆತ್ಮೀಯ ವೀಕ್ಷಕರೇ, ಈ ಚಳಿಗಾಲದಲ್ಲಿ ಎಷ್ಟೊಂದು ಜನರಿಗೆ ಕಾಲೊಡಿಯುತ್ತೆ. ಸೊ ಆ ಕಾಲೊಡಿಯೋದಕ್ಕೆ ನೀವು ಮನೆಯಲ್ಲಿ ತುಂಬ ಸುಲಭವಾಗಿ ಏನು ಮಾಡ್ಬೋದು ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹೆಗ್ಡೆ ಹೆಲ್ತ್ ಟಿಪ್ಸ್ ವಾಟ್ಸಪ್ ಹಾಗೂ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಲು ಈ ಕೆಳಗಡೆ ಬರ್ತಾ ಇರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಮತ್ತು ಈ ಕೆಳಗಡೆ ಬರ್ತಾ ಇರುವಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಪಡ್ಕೊಳ್ಬೋದು. ಸೊ ನೀವು ಕನ್ಸಲ್ಟೇಷನ್ ಪಡ್ಕೊಂಡಾದಮೇಲೆ ನಿಮಗೆ ಬೇಕಾಗಿರುವಂತಹ ಮೆಡಿಸನ್ಸನ್ನು ನಿಮ್ಮ ಮನೆಗೆ ಕಳಿಸ್ಕೊಡ್ಲಾಗತ್ತೆ. ಸೊ ಈ ಕಾಲು ಒಡಿಯೋದಕ್ಕೆ ಏನು ಮಾಡೋದು, ಎಲ್ಲರ ಮನೇನೂ ಕ್ಯಾಂಡಲ್ ಇರುತ್ತೆ. ಸೊ ಆ ಕ್ಯಾಂಡಲಿನ ಸ್ವಲ್ಪ ಆ ಮೇಣನ ತೊಗೊಂಡು, ಮೇ ಬಿ ಒಂದು ಕೈ ಹಿಡಿಯಷ್ಟು ಆ ಮೇಣನ ತೊಗೊಂಡು ಅದನ್ನು ಸ್ವಲ್ಪ ಕಾದಿಸಿ ಲಿಕ್ವಿಡ್ ಮಾಡ್ಕೊಳ್ಳಿ. ಅದು ಲಿಕ್ವಿಡ್ ಆದಮೇಲೆ ನೀವು ಒಂದು ಚಮಚದಷ್ಟು ಅರಿಶಿನ ಅದಕ್ಕೆ ಹಾಕ್ಬೋದು, ಮತ್ತು 4-5 ಕರ್ಪೂರ. ಸೊ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಸೊ ಇದು ಯಾವಾಗ ಮಿಕ್ಸ್ ಆಗುತ್ತೆ ಆವಾಗ ಅದನ್ನು ತೆಗೆದಿಟ್ಟು ಸ್ವಲ್ಪ ಅದನ್ನು ಸಾಲಿಡ್ ಆಗೋದಕ್ಕೆ ಬಿಡಿ. ಸೊ ಅದು ಒಂಥರ ವ್ಯಾಕ್ಸ್ ಥರ ಆಗುತ್ತೆ. ಇದನ್ನು ನೀವು ಪ್ರತಿದಿನ ನೀವು ಕಾಲುಗಳಿಗೆ ಹಚ್ಚೋದ್ರಿಂದ ನಿಮ್ಮ ಕಾಲು ಒಡೆಯೋದು ಡೆಫಿನೆಟ್ಟಾಗಿ ಕಡಿಮೆ ಆಗುತ್ತೆ. ಸೊ ಇದನ್ನು ಪ್ರತಿದಿನ ಅಭ್ಯಾಸ ಮಾಡಿ, ಮೇ ಬಿ 1 ವಾರ ಆಗ್ಬೋದು ಅಥವಾ 2 ವಾರ ಆಗ್ಬೋದು, ಬಟ್ ನಿಮ್ಮ ಕಾಲು ಒಡೆಯೋದು ಡೆಫಿನೆಟ್ಟಾಗಿ ಕಡಿಮೆ ಆಗುತ್ತೆ. ಈ ವಿಡಿಯೋನ ಬೇರೆಯವರೊಂದಿಗೆ ಕೂಡ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.